ವೀಕ್ಷಕರೇ, ಇದು ಸ್ಪಂದನ ಚುನಾವಣಾ ಕುರುಕ್ಷೇತ್ರ 2023. ಅನೇಕ ಬಾರಿ ಶಾಸಕರಾಗಿ, ರಾಜ್ಯದ ಸಚಿವರಾಗಿ ಮತ್ತು ಕಾಂಗ್ರೆಸ್ ಪಕ್ಷದಲ್ಲಿ ವಿವಿಧ ಹುದ್ದೆಗಳನ್ನು ಅಲಂಕರಿಸಿ ಇದೀಗ ತನ್ನ ಮತ್ತೊಂದು ಅಗ್ನಿ ಪರೀಕ್ಷೆಗೆ ಸಿದ್ಧವಾಗಿದ್ದಾರೆ ಬಂಟ್ವಾಳ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ ರಮಾನಾಥ್ ರೈ ಅವರು. ಬೇಬಿಯಣ್ಣ ಅಂತಲೇ ಕರೆಯುವವರು, ಬೇಬಿಯಣ್ಣ ಎಲ್ಲರಿಗೆ ಪ್ರೀತಿಯ ಹೆಸರು. ಆದರೆ ಬೇಬಿಯಣ್ಣ ಇದೀಗ ಒಂದು ಪ್ರಬಲ ಸ್ಪರ್ಧೆಯನ್ನು ಎದುರಿಸ್ತಾ ಇದ್ದಾರೆ, ರಾಜೇಶ್ ನಾಯ್ಕ ಉಳ್ಳೆಪಾಡಿ ಗುತ್ತೊಬ್ಬರು ಎದುರುಗಡೆ. ಸೊ ಇದೀಗ ಈ ಬಿರುಬಿಸಿಲಿನಲ್ಲೂ ಕೂಡ ಬೇಬಿಯಣ್ಣನ ಉತ್ಸಾಹ ಹೇಗಿದೆ ಮತ್ತು ಅವರ ಈ ಬಾರಿಯ ಪ್ರಚಾರದ ಟ್ರೆಂಡ್ ಹೆಂಗಿದೆ ಕೇಳೋಣ ಅವ್ರನ್ನ. ನಮಸ್ಕಾರ ಸರ್, ಹೇಗಿದೆ ಸರ್? ಚೆನ್ನಾಗಿದೆ ಸರ್, ಪ್ರಚಾರ ಆ್ಯಸ್ ಇಟ್ ಈಸ್ ನಾನು ಮಾಡ್ತಾ ಇದ್ದೀನಿ. ಯಾವಾಗಲೂ ಯಾವ ರೀತಿಯಲ್ಲಿ ಮಾಡ್ತಾ ಇದ್ದೀನಿ ಅದೇ ರೀತಿಯಲ್ಲಿ ಪ್ರಚಾರ ಮಾಡ್ತಾ ಇದ್ದೀನಿ. ನಾನು ಚುನಾವಣೆ ಸೋತ ನಂತರ ನಾನು ಮನೆಯಲ್ಲಿ ಕೂತಿಲ್ಲ, ನಿರಂತರವಾಗಿ ಜನಸಂಪರ್ಕದಲ್ಲಿದ್ದೇನೆ. ನಾನು ಪಕ್ಷದ ಕಾರ್ಯಕ್ರಮವನ್ನು ನಿರಂತರವಾಗಿ ಮಾಡಿಕೊಂಡು ಬಂದಿದ್ದೇನೆ. ಹಾಗೆಯೇ ಪಕ್ಷದ ಕಾರ್ಯಕ್ರಮಗಳನ್ನು ಪ್ರತಿ ದಿವಸವೂ ನಾನು ಮಾಡ್ತಾ ಬಂದಿದ್ದೀನಿ. ಅದರಿಂದಾಗಿ ಚುನಾವಣೆಗೆ ಮಾತ್ರ ಸೀಮಿತಗೊಳಿಸಿ ಪ್ರಚಾರ ಕಾರ್ಯಕ್ರಮ ಮೊದಲಿಂದ ಪ್ರಚಾರದಲ್ಲಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಮಾಡ್ತಾ ಇದ್ದೀನಿ. ಏನಿಲ್ಲ, ಯಾಕೆಂದರೆ ನಾನು ಈಗ 9ನೇ ಬಾರಿ ಸ್ಪರ್ಧೆ ಮಾಡಿದೆ. ಒಂದು ಸಲ ಸ್ಥಳೀಯ ಅಭ್ಯರ್ಥಿ ಒಬ್ಬರು ನಿಂತಿದ್ದರು, ನಾರಾಯಣ ರೈ ಅಂತ. ಆನಂತರ 8 ಚುನಾವಣೆಯ ನನ್ನ ಪ್ರತಿಸ್ಪರ್ಧಿ ಅದು ಬಂಟ್ವಾಳ ಕ್ಷೇತ್ರದಿಂದ ಹೊರಗಿನವರು. ಈಗ ಶಕುಂತಲ್ ಶೆಟ್ಟರು ನಿಂತಿದ್ದರು 2 ಸಾರಿ, ನಾಗರ ಶೆಟ್ಟರು ನಿಂತಿದ್ದರು, ರಾಜೇಶ್ ನಾಯ್ಕ 2 ಸಾರಿ ನಿಂತಿದ್ದರು. ಇವರೆಲ್ಲರೂ ಕೂಡ ಬಂಟ್ವಾಳ ವಿಧಾನಸಭಾ ಕ್ಷೇತ್ರದವರಲ್ಲ. ನಾನು ಇಲ್ಲಿ ಸ್ಥಳೀಯನಾಗಿದ್ದುಕೊಂಡು ಕೃಷಿ ಮತ್ತು ಗ್ರಾಮೀಣ ಬ್ಯಾಂಕಿನ 1.5 ವರ್ಷ ಅಧ್ಯಕ್ಷನಾಗಿ ಪಕ್ಷದ ವಿವಿಧ ಹುದ್ದೆಯಲ್ಲಿ ಸ್ಥಳೀಯವಾಗಿ ಬಂಟ್ವಾಳ ಬ್ಲಾಕ್ಗೆ ಸಂಬಂಧಪಟ್ಟಂಥ ಸ್ಥಳೀಯ ಒಂದು ಪಕ್ಷದ ಅಧಿಕಾರ ಹುದ್ದೆಯಲ್ಲಿ ಇದ್ದುಕೊಂಡು ಮೇಲ್ಮಟ್ಟಕ್ಕೆ ಬಂದವನು. ಆದ್ದರಿಂದಾಗಿ ನಾನು ಸ್ಥಳೀಯನಾಗಿದ್ದುಕೊಂಡು ಇಲ್ಲಿ ಆಗುಹೋಗಳನ್ನು ಎಲ್ಲ ವಿಚಾರಗಳನ್ನು ಚೆನ್ನಾಗಿ ತಿಳಿದವನಾಗಿದ್ದೀನಿ. ಆದ್ದರಿಂದಾಗಿ ನಾನು ಸ್ಥಳೀಯ ಅಭ್ಯರ್ಥಿಯಾಗಿ ನಾನು ಕೆಲಸ ಮಾಡ್ತಾಯಿದ್ದೀನಿ. ಆದ್ದರಿಂದಾಗಿ ನನಗೆ ಪ್ರತಿ ಭಾಗದ ಜನರ ಪರಿಚಯ ಮತ್ತು ಅವರ ಜೊತೆ ನನ್ನ ಒಡನಾಟ ಭಾಳ ವರ್ಷಗಳಿದೆ. ಅದು ಸಾಮಾಜಿಕ ಬದುಕು ಮಾತ್ರ ಅಲ್ಲ, ವೈಯಕ್ತಿಕವಾದ ಜೀವನದಲ್ಲಿ ಕೂಡ ಅನೇಕ ಜನರು ನನ್ನ ಜೊತೆ ಸಂಪರ್ಕ ಇಟ್ಕೊಂಡವರು. ಆದ್ದರಿಂದಾಗಿ ನಾನು ಮೊದಲಿಂದಲೂ ಜನಸೇವೆಯನ್ನು ಮಾಡಿಕೊಂಡು ಬಂದವನು ನಾನು ನಿರಂತರವಾಗಿ. ಅದು ಮನೆಯಲ್ಲಿ ಬೆಳಗ್ಗೆ ಜನರು ಬರ್ತಾರೆ, ಅವರ ಕಷ್ಟ ಸುಖದಲ್ಲಿ ನಾನು ನೇರವಾಗಿ ಭಾಗವಹಿಸ್ತಾ ಇದ್ದೀನಿ. ಅದನ್ನೇ ಮಾಡಿಕೊಂಡು ನನ್ನ ಮಾಡ್ತೀನಿ. ಮತ್ತು ಹೆಚ್ಚು ಸಮಯ ನನ್ನ ಮಂತ್ರಿ ಸ್ಥಾನದಲ್ಲಿ ಇದ್ದಾಗಲೂ ಕೂಡ, ನಾನು ಪಕ್ಷದ ಅಧಿಕಾರದಲ್ಲಿ ಇದ್ದಾಗಲೂ ಕೂಡ, ಇಲ್ಲದೇ ಇದ್ದಾಗಲೂ ಕೂಡ ಹೆಚ್ಚು ಸಮಯ ನಾನು ಬಂಟ್ವಾಳ ವಿಧಾನಸಭಾ ಕ್ಷೇತ್ರಕ್ಕೆ ನನ್ನನ್ನು ತೊಡಗಿಸ್ಕೊಂಡಿದ್ದೇನೆ. 90% ನಾನು ಬಂಟ್ವಾಳ ವಿಧಾನಸಭಾ ಕ್ಷೇತ್ರ ಒಳಗಡೆನೇ ಇದ್ದೀನಿ ಅಂತ ಹೇಳಿದ್ರು ತಪ್ಪಾಗಲಿ, ಆ ರೀತಿಯಲ್ಲಿ ನಾನು ಕೆಲಸ ಮಾಡಿದ್ದೇನೆ. ನಾನು ವಿಮರ್ಶೆ ಮಾಡಿದ್ದೇನೆ. ನಾನು ಸೋಲಿನ ನಂತರದ ಎಲ್ಲ ಪಂಚಾಯತ್ಗಳಿಗೆ ಹೋಗಿ ಜನರ ಜೊತೆ ಮಾತಾಡಿಸಿಕೊಂಡು ನಮ್ಮ ಅಲ್ಲಿ ಆಗಿರೋ ಸಮಸ್ಯೆಗಳು ಎಲ್ಲವೂ ಕೂಡ ನಾನು ಚರ್ಚೆ ಮಾಡಿದೆ. ಮತ್ತು ನಾನು 2 ಸಾರಿ ಸೋತಾಗಲೂ ಕೂಡ ನನ್ನ ಮೇಲೆ ವಿನಾಕಾರಣವಾದಂಥ ಆರೋಪಗಳನ್ನು ಮಾಡಿ ನನ್ನನ್ನು ಸೋಲಿಸುವಂಥ ಪ್ರಯತ್ನದಲ್ಲಿ, ಒಂದು ಟಾರ್ಗೆಟೆಡ್ ಒಂದು ಸೋಲಿಸುವಂಥ ತಂತ್ರದಲ್ಲಿ ನನಗೆ ಸೋಲಾಗಿದೆ. ಕಳೆದ ಸಾರಿಯೂ ಕೂಡ ಹಾಗೆ ನಾನು ಕನಸು ಮನಸ್ಸಿನಲ್ಲಿ ಎನಿಸದಂಥ ಅನೇಕ ವಿಚಾರಗಳು ಹೇಳೋದ್ರ ಮೂಲಕ ನನಗೆ ಸೋಲಾಗಿದೆ. ಅದು ಜನರಿಗೆ ಅರ್ಥನೂ ಆಗಿದೆ. ನನಗೆ ಯಾರೊಬ್ಬ ವಿರೋಧ ಪಕ್ಷದಲ್ಲಿ ಕೆಲಸ ಮಾಡಿದ ಹುಡುಗ ಬಂದು ಮಾತಾಡಿದ, ನಾನು ಪ್ರಾಯಶ್ಚಿತ್ತಕ್ಕಾಗಿ ನಿಮ್ಮ ಜೊತೆ ಕೆಲಸ ಮಾಡಬೇಕಾಗಿದೆ, ನಾನು ಅಪಪ್ರಚಾರ ನಮ್ಮ ಮುಖಂಡರ ಮಾತು ಕೇಳಿ ನಾನು ನಿಮಗೆ ಮಾಡಿದ್ದೀನಿ, ಈ ಸಾರಿ ನಿಮ್ಮ ಜೊತೆ ಇದ್ದೇನೆ ಪ್ರಾಯಶ್ಚಿತ್ತಕ್ಕಾಗಿ ಅಂತ ಒಂದು ವಾಕ್ಯವನ್ನು ಉಪಯೋಗಿಸ್ತಾರೆ. ನನಗೆ ಮನಸ್ಸಿಗೆ ಅದು ಒಂದು ರೀತಿಯಲ್ಲಿ
ನನಗೆ ಹಾಗೆ ನಾನು ನನಗೆ ಜನರು ನಂಬಿಕೆ ಇಟ್ಕೊಂಡಿದ್ದಾರೆ ನನಗೆ ಅನ್ನಿಸ್ತದೆ. ಬಹುಶಃ ಎಲ್ಲರೂ ಕೂಡ ನನಗೆ ಬೆಂಬಲ ಕೊಡುವಂಥ ವಿಶ್ವಾಸ ಇದೆ. ನನ್ನ ಜೊತೆ ಪ್ರತಿಯೊಬ್ಬರು ಕೂಡ ಇದ್ದಾರೆ ಅಂತ ನನಗೆ ಅನ್ನಿಸ್ತದೆ. ಆದ್ದರಿಂದ ಈ ಸಾರಿ ನನಗೆ ಜನ ಖಂಡಿತವಾಗಿ ನನಗೆ ಬೆಂಬಲ ಕೊಡ್ತಾರೆ. ನನ್ನ ಅಧಿಕಾರ ಅವಧಿಯಲ್ಲಿ ನಾನು ಬಂಟ್ವಾಳದಲ್ಲಿ ಕೂತ್ಕೊಂಡು ಜನರ ಕಷ್ಟ ಕಾರ್ಪಣ್ಯಗಳಲ್ಲಿ ಭಾಗವಹಿಸಿ ಕೆಲಸ ಮಾಡಿದ್ದೀನಿ. ಅದು ನನ್ನ ಕಚೇರಿ ಅಂತ ಹೇಳಿದ್ರೆ ಭಾಳ ವ್ಯವಸ್ಥಿತವಾಗಿ ನನ್ನ ಕಚೇರಿ ನಡೆಸಿದ್ದೀನಿ ನಾನು. ಈಗ 94C ಇರ್ಬೋದು, 94CC ಇರ್ಬೋದು, ಬಡವರಿಗೆ ಬೇಕಾಗಿರ್ತಂಥ ಅನೇಕ ಸೌಲಭ್ಯ ಕೊಡ್ತಕ್ಕಂಥ ಇರ್ಬೋದು, ನನ್ನ ಕಚೇರಿ ನಿರಂತರವಾಗಿ ಕೆಲಸ ಮಾಡಿಕೊಂಡು ಬಂದಂಥದ್ದು ಕೂಡ. ಆದರೂ ಸೋಲಾಗುವಾಗ ಸೋಲಾಗಿದೆ, ಅದು ಬಹುಶಃ ಜನರಿಗೆ ಕೂಡ ಸ್ವಲ್ಪ ತಪ್ಪು ಅರಿವಾಗಿದೆ ಅಂತ ನನಗೆ ಅನ್ನಿಸ್ತದೆ. ಈಗ ನಮ್ಮ ಆಶ್ವಾಸನೆಗಳೇನು ಭರವಸೆಗಳಿದೆ, ಕಾಂಗ್ರೆಸ್ನ ಭರವಸೆ ಸುಳ್ಳಾಗಲಿಲ್ಲ. ಒಂದು ಪರಮ ಮುಖ್ಯವಾಗಿ ನಮ್ಮ ಸರ್ಕಾರ ಕಳೆದ ಸಾರಿ ನಾವು 7 KG ಫ್ರೀ ಅಕ್ಕಿ ಕೊಡ್ತೀವಿ ಅಂತ ಹೇಳಿದ್ದೇವೆ, ಅದನ್ನು ಕೊಟ್ಟಿದ್ದೇವೆ. ಅನೇಕ ಕಾರ್ಯಕ್ರಮಗಳು, ಇವತ್ತು ವಿದ್ಯಾಸಿರಿ ಕಾರ್ಯಕ್ರಮ ಇರ್ಬೋದು ಅಥವಾ ಹೈನುಗಾರಿಕೆ ಮಾಡ್ತಕ್ಕಂಥವ್ರಿಗೆ ಪ್ರೋತ್ಸಾಹನ ಕೊಡ್ತಕ್ಕಂಥ ಇರ್ಬೋದು, ಬಡ ಪಾಪ ಮಕ್ಕಳಿಗೆ ಹಾಲು ಕೊಡ್ತಕ್ಕಂಥದ್ದು ಇರ್ಬೋದು, ಅದು ಅದಕ್ಕಿಂತ ಹಿಂದೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಮಧ್ಯಾಹ್ನದ ಬಿಸಿ ಊಟ ಕೊಟ್ಟಿರ್ತಕ್ಕಂಥ ಇರ್ಬೋದು, ಅಥವಾ ಸಮವಸ್ತ್ರ ಪುಸ್ತಕ ಫ್ರೀಯಾಗಿ ಕೊಟ್ಟಿರ್ತಕ್ಕಂಥ ಇರ್ಬೋದು, ಭಾಗ್ಯಜ್ಯೋತಿ ಲೈಟ್ ಕೊಟ್ಟಿರ್ತಕ್ಕಂಥ ಇರ್ಬೋದು, ಇವತ್ತು ಬಡವರಿಗೆ ಮನೆ ಕಟ್ಟಿಸಿಕೊಡುವಂಥ ಕಾರ್ಯಕ್ರಮ ಕೂಡ ಶ್ರೀಮತಿ ಇಂದಿರಾ ಗಾಂಧಿಯವರು 20 ಅಂಶದ ಆರ್ಥಿಕ ಕಾರ್ಯಕ್ರಮದ ಮೂಲಕ ಆಗಿರ್ತಕ್ಕಂಥದ್ದು. 94Cಯಲ್ಲಿ ಯಾರು ಮನೆ ಕಟ್ಟಿದ್ದಾರೆ ಕೂತಿದ್ದಾರೆ ಅವರಿಗೆ ಹಕ್ಕುಪತ್ರ ಇರಲಿಲ್ಲ. 10 ವರ್ಷ 15 ವರ್ಷ 20 ವರ್ಷ ಕೂತವರ ಹಕ್ಕುಪತ್ರ ಇಲ್ಲದವರಿಗೆ ನಾವು ಹಕ್ಕುಪತ್ರ ಕೊಡ್ತೇವೆ ಅಂತೇಳಿ ಹಿಂದೆ ನಮ್ಮ ಸಿದ್ದರಾಮಯ್ಯ ಸರ್ಕಾರ ಇದ್ದಾಗ 94C ಮತ್ತು 94CC ಅಡಿಯಲ್ಲಿ ಎಲ್ಲರಿಗೂ ಹಕ್ಕುಪತ್ರ ಕೊಡ್ತಕ್ಕಂಥದ್ದು ಆಗಿದೆ. 5 ಸೆನ್ಸ್ಗಿಂತ ಜಾಸ್ತಿ ಕೊಡುವ ಅವಕಾಶ ಇರಲಿಲ್ಲ, ಅದನ್ನು 9 ಸೆನ್ಸ್ವರೆಗೆ ಮಾಡಿದ್ದಾರೆ. 9 ಸೆನ್ಸ್ವರೆಗೆ ಯಾರಾದರೂ ಕೂತಿದ್ರೆ ಅವರಿಗೆ 9 ಸೆನ್ಸ್ವರೆಗೆ ಕೊಡಬೇಕು ಅಂತ. ನಾನು ಫಾರೆಸ್ಟ್ ಮಂತ್ರಿ ಆಗಿದ್ದೆ, ಬಫರ್ ಝೋನ್ ಅಂತ 1 ಕಿಲೋಮೀಟರ್ ದೂರದ ಒಂದು ಈ ಬಫರ್ ಝೋನ್ನಿಂದ 100 ಮೀಟರ್ವರೆಗೆ ಕೊಡಬಾರ್ದು, ಅದನ್ನು ಕೂಡ ಕೊಡಿಸ್ಬೇಕು ಅಂತೇಳಿ. ಮತ್ತು ಗೋಮಾಲ ಜಾಗದಲ್ಲಿ ಕೂತರೆ ಹಕ್ಕಪತ್ರ ಕೊಡಬಾರ್ದು ಅಂತ, ಅದನ್ನು ಕೊಡಿಸುವಂಥ ಕಾರ್ಯಕ್ರಮ ಆಗಿದೆ. ಕುಂಕಿ ಜಾಗದಲ್ಲಿ ಕೂತವರಿಗೆ ಕೊಡಬಾರ್ದು ಅಂತ, ಆ ಕುಂಕಿ ಜಾಗಕ್ಕೆ ಕೂತವರು ಕೊಡುವಂಥದ್ದಾಗಿದೆ. ಜನರಿಗೆ ಕೊಟ್ಟ ಅನುಕೂಲತೆಯನ್ನು ಹೇಳೋದು, ಇಂಥ ಅನುಕೂಲತೆಯನ್ನು ಒಂದು ಒಬ್ಬ ನಾಗರಿಕ ತೀರಿಕೊಂಡರೆ ಬಡವನಾಗಿದ್ದರೆ ಸ್ವ ಸಂಸ್ಕಾರಕ್ಕೆ ಮಾಡಿ ಅದಕ್ಕೆ 5,000 ಕೊಡುವಂಥ ಕಾರ್ಯಕ್ರಮ ಈಗ ಅದು ನಿಲ್ಲಿಸಿದ್ದಾರೆ, ಅದು ಬೇರೆ ವಿಚಾರ. ಇವಾಗ ಮೊದಲನೇ ಅನೇಕ ವ್ಯವಸ್ಥೆಗಳೀಗ ಮನೆ ಕಟ್ಟಿಸಿಕೊಡುವಂಥದ್ದು 5 ವರ್ಷದಲ್ಲಿ ಒಂದೇ ಒಂದು ಮನೆ ಕೊಡದೆ ಕಡೆಯ ವರ್ಷದಲ್ಲಿ ಮಾತ್ರ ಸ್ವಲ್ಪ ಮನೆಯನ್ನು ಕೊಡಲಿಕ್ಕೆ ಆದೇಶ ಪತ್ರ ಕೊಟ್ಟಿದ್ದಾರೆ. ಇದು ಮಾಹಿತಿ ಹಕ್ಕಿನಲ್ಲಿ ಕೇಳ್ಬೋದು ಜನ ಎಷ್ಟು ಮನೆ ಕೊಟ್ಟಿದ್ದಾರೆ. ನಮ್ಮ ಕಾಲದಲ್ಲಿ ನಾವು ಭಾಳಷ್ಟು ಮನೆಗಳು ಇಡೀ ಇತಿಹಾಸದಲ್ಲಿ ಕೊಡದಂಥ ಮನೆಗಳನ್ನು ಆ ಕಾಲದಲ್ಲಿ ಕೊಟ್ಟಿದ್ದೀವಿ. ಸಿದ್ದರಾಮಯ್ಯ ಸರ್ಕಾರದ ಕಾಲದಲ್ಲಿ ಅತ್ಯಂತ ಹೆಚ್ಚು ಮನೆಗಳು ಕೊಟ್ಟಿರ್ತಕ್ಕಂಥ ಬಂಟ್ವಾಳ ಪುನರಾವರ್ತನೆ ಮಾಡ್ತೀವಿ. ಮತ್ತು 200 ಯೂನಿಟ್ ಕರೆಂಟು ಫ್ರೀ ಮಾಡುವಂಥದ್ದು, 10 KG ಎಲ್ಲ ನಾವು ಬಂದರೆ 10 KG BPL ಕಾರ್ಡ್ ಹೋಲ್ಡರ್ಗೆ ಫ್ರೀ ಅಕ್ಕಿ ಕೊಡ್ತಕ್ಕಂಥದ್ದು, ಪ್ರತಿ ಕುಟುಂಬದ ಮುಖ್ಯಸ್ಥೆ ಯಜಮಾನರಿಗೆ 2,000 ರೂಪಾಯಿ ಕೊಡ್ತಕ್ಕಂಥದ್ದು, ಇದೆಲ್ಲ ಕಾರ್ಯಕ್ರಮಗಳು. ಮತ್ತು ನಿರುದ್ಯೋಗ ಪದವೀಧರರಿಗೆ 3,000 ರೂಪಾಯಿ ಕೊಡತಕ್ಕಂಥದ್ದು, ಡಿಪ್ಲೊಮಾ ಹೋಲ್ಡರ್ ಪದವೀಧರರಿಗೆ 1,500 ಕೊಡ್ತಕ್ಕ, ಇದೆಲ್ಲ ಕಾರ್ಯಕ್ರಮಗಳು. ಬಹುಶಃ ಇದನ್ನು ಕಾಂಗ್ರೆಸ್ನ ಕಾರ್ಯಕ್ರಮವನ್ನು ಬರೀ ಭರವಸೆ ಮಾತ್ರ ಕೊಡುವಂಥ ಕಾರ್ಯಕ್ರಮ ಅಲ್ಲ, ಅನುಷ್ಠಾನ ಆಗಿದೆ. ಈಗ ಕರೆಂಟಿನ ವಿಚಾರ ಬಂದರೆ ಕಾಂಗ್ರೆಸ್ ಸರ್ಕಾರ ಇದ್ದಾಗ ಕೃಷಿ ಪಂಪ್ ಸೆಟ್ಗಳಿಗೆ ಫ್ರೀ ಕರೆಂಟ್ ಕೊಡ್ತೇವೆ ಅಂತೇಳಿ ಈಗಲೂ ಕೊಡ್ತಾ ಇದ್ದಾರೆ. ಇದೊಂದು ಅವರಿಗೆ ಉದಾಹರಣೆ, ಇದೆಲ್ಲ ಬೋಗಸ್ ಅಂತ ಹೇಳುವವರಿಗೆ ಇದೊಂದು ಉತ್ತರ. ಆದ್ದರಿಂದ ನಾವು ಕೊಡುವ ಭರವಸೆಯಲ್ಲಿ ಖಂಡಿತವಾಗಿ ಅಲ್ಲಿ
ಸುಳ್ಳು ಮಾತಾಡ್ತಕ್ಕಂಥ ಪ್ರಯಾಸ ಸತ್ಯಕ್ಕೆ ದೂರವಾದಂಥ ವಿಚಾರ ಇಲ್ಲ. ಇವತ್ತು ಮಹಾತ್ಮ ಗಾಂಧಿ ಉದ್ಯೋಗ ಖಾತ್ರಿ ಯೋಜನೆ ಅಂತ ಒಂದು ದೊಡ್ಡ ಕಾರ್ಯಕ್ರಮ, ಬಹುಶಃ ದೇಶದಲ್ಲಿ ಅತ್ಯಂತ ದೊಡ್ಡ ಕಾರ್ಯಕ್ರಮ ಆಗಿ ಬಂದು ಇವತ್ತು ಜನರ ಅದರ ಫಲಾನುಭವಿಗಳಾಗಿದ್ದಾರೆ. ನಮ್ಮ ಜಿಲ್ಲೆಯಲ್ಲಿ ಸಾಕಷ್ಟು ಮಂದಿ ಇವತ್ತು 73-74 ತಿದ್ದುಪಡಿ, ಪಂಚಾಯತ್ ರಾಜ್ ತಿದ್ದುಪಡಿ, ವಿಕೇಂದ್ರೀಕರಣ ಆಗಬೇಕು ಅಂತೇಳಿ ಕಾಂಗ್ರೆಸ್ ಆಸೆಪಟ್ಟಿತ್ತು. ರಾಜೀವ್ ಗಾಂಧಿ ಇದ್ದಾಗ ಅದು ಅನುಷ್ಠಾನ ಮಾಡಲಿಕ್ಕೆ ಬಹುಮತದ ಕೊರತೆಯಿಂದ ಪಂಚಾಯತ್ ರಾಜ್ ಮಸ್ತು ತಿದ್ದುಪಡಿ ಆಗಿಲ್ಲ. ಆನಂತರ ನರಸಿಂಹರಾಯರು ಬಂದಾಗ ಈ ಪಂಚಾಯತ್ ರಾಜ್ ತಿದ್ದುಪಡಿ, ಈ ರಾಜ್ಯ ಪಂಚಾಯತ್ ರಾಜ್ ತಿದ್ದುಪಡಿ ಬಂದು ವಿಕೇಂದ್ರೀಕರಣ ಆದ ನಂತರ ಗ್ರಾಮೀಣ ಭಾಗದಲ್ಲಿ ಅದ್ಭುತವಾದಂಥ ಬದಲಾವಣೆ ಆಗಿದೆ, ಅಭಿವೃದ್ಧಿಯನ್ನು ಕಂಡಿದೆ. ಇದು ಕೂಡ ಒಂದು ದೊಡ್ಡ ವಿಷಯವೇ. ಆದ್ದರಿಂದ ಕಾಂಗ್ರೆಸ್ ಬಹುಶಃ ಕಾಂಗ್ರೆಸ್ ಅಂತ ಹೇಳಿದ್ರೆ ಅದು ಸತ್ಯದ ವಿಚಾರದಿಂದ ಕೆಲಸ ಮಾಡ್ತಕ್ಕಂಥ ಪಕ್ಷ ಅಂತ ಹೇಳುವಂಥ ಮಾತನ್ನು ನಾನು ಹೇಳಿದ್ದೆ. ನಾವು ಭೂಮಸ್ತೆ ಕಾನೂನು ಜಾರಿ ಮಾಡ್ತೇವೆ ಅಂತ ಹೇಳಿದ್ದಲ್ಲ, ಅದನ್ನು ಅನುಷ್ಠಾನ ಮಾಡಿದ್ದೇವೆ. ಬಗ್ರು ಕುಂಬಸಾಗಲಿ ಕೂತವರು ಹಕ್ಕುಪತ್ರ ಕೊಡ್ತೇವೆ ಅಂತ ಹೇಳಿದ್ದೆ, ಅದು ಕೊಡಿಸಿ ತೋರಿಸ್ತವರು ಎಲ್ಲವನ್ನು ಕೂಡ. ಇವತ್ತು ಬೇರೆ ಬೇರೆ ಅಪಪ್ರಚಾರಕ್ಕೆ ನಮ್ಮಲ್ಲಿ ಮಾಡ್ಬೋದು, ಆದರೆ ಬಡವರಿಗೆ ಇವತ್ತು 20th ಆರ್ಥಿಕ ಕಾರ್ಯಕ್ರಮ ಇಂದಿರಾ ಗಾಂಧಿ ಕೊಟ್ಟಿರ್ತಕ್ಕಂಥದ್ದು, ಅದು ಸಾಕಷ್ಟು ಬಡವರಿಗೆ, ಅದರಲ್ಲಿ ಅತ್ಯಂತ ಹೆಚ್ಚು ಅದರ ಬೆನಿಫಿಷರ್ಸ್ ಯಾರಿದ್ದಾರೆ, ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಅದರ ಲಾಭವನ್ನು ಪಡೆದಂಥವ್ರು ಭಾಳ ದೊಡ್ಡ ಜನಸಂಖ್ಯೆಯಲ್ಲಿದ್ದಾರೆ. ಅವರ ಅದು ಅನುಷ್ಠಾನ ಈ ಜಿಲ್ಲೆಯಲ್ಲಿ ಹೆಚ್ಚು ಅನುಷ್ಠಾನ ಆಗಿರ್ತಕ್ಕಂಥ ಜಿಲ್ಲೆ. ಧನ್ಯವಾದಗಳು ವೀಕ್ಷಕರೇ. ಇದು ಬಂಟ್ವಾಳ ವಿಧಾನಸಭಾ ಕ್ಷೇತ್ರದ ಕಾಂಗ್ರೆಸ್ ಅಭ್ಯರ್ಥಿ, ರಾಜಕೀಯ ಮುಸ್ಸದ್ದಿ, ಸಾಕಷ್ಟು ಅನುಭವಿ ರಮಣತ್ರಯವರ ಮಾತುಗಳು. ಇವರು ಸದ್ಯ ಇದೀಗ ಮತ್ತೊಂದು ಅಗ್ನಿಪರೀಕ್ಷೆಗೆದರಾಗಿದ್ದಾರೆ. ಮುಂದಿನ ದಿನಗಳಲ್ಲಿ ಮತದಾರರ ಓಲೈಕೆಯನ್ನು ಕಾದು ನೋಡಬೇಕು. ಕ್ಯಾಮ್ರಾ ಪರ್ಸನ್ ಧನುಷ್ ಜೊತೆ ನಾಗರಾಜ್ ಬರ್ಕಾಡಿ, ಸ್ಪಂದನ ಟಿವಿ, ಉಡುಪಿ.